ಕಾಣವ. ಏನು ನಾನು ಬಂದೊಡನೆ ಭೀಷ್ಮ ದ್ರೋಣಾದಿಗಳೆಲ್ಲರೂ ಎದ್ದು ನಿಂತು ನಮಸ್ಕರಿಸಿದರು. ಈ ದುರ್ಯೋಧನನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತನಾದು ನನ್ನ ಯೋಗ ಹೆಮ್ಮ. ಏಳು ಚಕ್ರವರ್ತಿ, ಸಾರ್ವಭೌಮನಾದ ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ ಬಂದಿರು. ನಿನ್ನಲ್ಲಿ ದೂತ ಲಕ್ಷಣ ಇದೋ ಇಲ್ಲವೆಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದೆ ಎಂದು ಹೆಮ್ಮೆ ಪಡಬೇಡ. ಹಾಗೊಮ್ಮ ನಮಸ್ಕರಿಸಿದ್ದೆ ಆದರೆ ಈ ಭೂಮಾತೆಗೆಂದು ತಿಳಿ, ನಿನಗಲ್ಲ. ಹೇಗೋ ಬಂದಿರುವೆ, ಈ ಪೀಠದಲ್ಲಿ ಕುಳಿತುಕೋ. ಮುರಹರಿಯು ಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು. ಪರಮ ಪೂಜ್ಯರಾದ ಆಚಾರ್ಯರೇ, ಕೌರವರ ಪಕ್ಷೀಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನಗೊಂದು ವಿಚಾರವನ್ನು ಹೇಳಿ ಹೋಗಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಷಯವನ್ನು ಬಿಟ್ಟು ಬೇರೇನಾದರೂ ಬೇಕಾದರೂ ಹೇಳಬಹುದು. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಕೃಷ್ಣ, ರಾಜ್ಯವನ್ನು ಸಂಪಾದಿಸಿರುವುದು ಸಾಹಸದಿಂದ ಹೊರತು ಇಂತಹ ಯಾಚನೆಯಿಂದಲ್ಲ. ಕೃಷ್ಣ, ಕೆಲವಿದು ಸರಿಯಲ್ಲ ಬಾಳದ ಒತ್ತುಕ. ನಾದೆಂದು ಕೂಡಿ ವರದಾಡಿ ನಾಡೋಣಾಡೆಂದು ಕೂಡಿ ವರದಾಡಿ ರಕ್ಷವ ಅರಿಯುವ ನೋಡಿ ರಾಜಿಯ ಬಡಲಿರೋ. ರಕ್ತದ ಕೋಡಿಯ ಅರಿಯದ ಭ್ರಾಂತಿಯ ನೋಡು, ಕೆಲವಿದು ಸರಿಯಲ್ಲ ಭಾರತ ಅಲ್ಲ. ಕೌರೇಶ್ವರ, ಪಾಂಡವರು ಬರಬೇಕಾದ ಅದು ರಾಜವರು ಕೊಟ್ಟು ಅವರನ್ನು ಹದರಿಸು. ಹೋಗಿಸಿ ನೋಡು. ದುರ್ಯೋಧನ, ಬಂದವರನ್ನು ಸಮರಾಸ್ಥಾನಿಗೆ ಮಾಡಬೇಕು. ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ದುರ್ಯೋಧನ, ರಾಜ್ಯವೆಲ್ಲವನ್ನೂ ನೀನೇ ಅನುಭವಿಸು. ನಿನ್ನ ಇಚ್ಛೆ ಎಷ್ಟಾದರೂ ಭೂಮಿಯನ್ನು ಕೊಡು. ಯಾರು ಚಿಕ್ಕಪ್ಪ ಈ ನೀತಿ ವಚನವನ್ನು ಆ ಪಾಂಡವರಿಗೆ ಹೇಳುವುದಿಲ್ಲೋ? ನಿನಗಾಗಲಿ ಕೃಷ್ಣನಿಗಾಗಲಿ
ನನ್ನಪ್ಪನಲ್ಲಿಯೇ ದೋಷ ಕಂಡುಬರುತ್ತದೋ? ಕುಂತಿ ಪುತ್ರ ಪಕ್ಷ ಪದಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದಿರಿ. ಕೃಷ್ಣ, ನಿನ್ನ ದೂತೋತ್ವವು ಬಹಳ ಶ್ಲಾಘನೀಯವಾಗಿರುವರು. ನಿನ್ನ ಮರಳು ಮಾತಿಗೆ ಒಡಂಬುಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ ಕೃಷ್ಣ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ್ಯ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ವಿಚಾರ ಮಾಡು ಕೌರವೇಶ್ವರ. ಸಾಕು, ನಿನ್ನ ವಾದವನ್ನು ನಿಲ್ಲಿಸು ಕೃಷ್ಣ. ನಾನು ಅದನ್ನು ಮನೆಯೇ ಬಲ್ಲೆನು. ಏನೆಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ. ಈ ಕೌರವೇಶ್ವರನನ್ನು ಸೆದೆ ಬಡಿಬೇಕಿದ್ದಿಂದನಲ್ಲವೇ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದಲ್ಲವೇ ನಿನ್ನ ಮಿತ್ರ ಪಾರ್ಥ? ಅದು ದುರಹಂಕಾರ. ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಬಡಿಯ ಸ್ನೇಹ ಹೊಂದಿದರಲ್ಲ ನಿನ್ನ ಗತಿ ಕೆಟ್ಟ ಪಾಂಡವರು, ಅದು ದುಸ್ಸಹವಾಸ. ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಜೊದ ಪತಾಕಿಯನ್ನು ಹಾರಿಸುವ ಯೋಜನೆ ಮಾಡುತ್ತಿರುವರಲ್ಲ ನಿನ್ನ ನೀಚ ಪಾಂಡವರು, ಅದು ದುರಾಶಯ. ಹೆಚ್ಚೇನು ಕೃಷ್ಣ, ನೀವಾರೇನೇ ಹೇಳಿದರು ಈ ಕೌರವ ನಿರ್ಧಾರ ಚಲಿಸಲಾರದು, ಚಲಿಸದು. ಅಣ್ಣನ ಮಾತುಗಳಲ್ಲವೋ ನನಗೆ ಒಪ್ಪಿದವು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವೋ. ನಾಡು ದೊರಕದು ನಾಡಿಗೋಗಲೇ. ಬಲ ಸಹೋದರ, ನಾಡು ದೊರಕದು ನಾಡಿಗೋಗಲೇ, ಬೇಡಲಾಗದು ರಾಜ್ಯವನ್ನು. ನಾಡು ದೊರಕದು ನಾಡಿಗೋಗಲೇ, ಬೇಡಲಾಗದು ರಾಜ್ಯವನ್ನು. ಸ್ವಲ್ಪ ಪಾಂಡವರ ಮೆಟ್ಟಿ ಬರೆಯಿದೆ ಮೆಟ್ಟಿ ನಿಲ್ಲುವ ದರೆಯೊಳಗೆ, ಮೆಟ್ಟಿ ನಿಲ್ಲುವ ದರೆಯೊಳಗೆ, ಮೆಟ್ಟಿ ನಿಲ್ಲುವ ದರೆಯೊಳಗೆ. ಕೃಷ್ಣ, ಆ ಪಾಂಡವರ ಸೇನಾ ಸಮುದ್ರವನ್ನು ಕಲಕಿ ಬಿಡವಲ್ಲ ಗಂಡುಗಲಿಗಳು ನಾವು. ಆದರೆ ಆ ಪುಂಡ ಭೀಮನು ರುಂಡವನ್ನು ಚೆಂಡಾಡಲು ಈ ದುಶ್ಯಾಸನನು ಸದಾ ಸನ್ನದ್ಧರಾಗಿರುವರು. ಹೋಗು, ಆ ಹೇಳಿ ಪಾಂಡವರಿಗೆ ತಿಳಿಸು, ಸಮರವ ಸಿದ್ಧ. ಕಡಿ ನಡುವೆ ದುರಳರ ಬಲ ಬಲ, ಕಡಿ ನಡುವೆ ದುರಳರ ಬಲ ಬಲ, ಬಲ ಬಲ. ಪರಮ ಪಾಪಿಗಳು ಹಿಡಿಗೆ ಸಿಕ್ಕಲು, ಪರಮ ಪಾಪಿಗಳು ಹಿಡಿಗೆ ಸಿಕ್ಕಲು ಬಿಡದು ನಿಂತರ ಪರಮ ಪಾಪಿಗಳು ಹಿಡಿಗೆ ಸಿಕ್ಕಲು ಬಿಡದು ನಿಂತರ ಒಡಲಲು ಮಗವೇ. ಹಡಿಯೋ ನಟ್ಟೆ ಪುಡಿ ಪುಡಿ ಗೊಟ್ಟೆ, ಹಡಿಯೋ ನಟ್ಟೆ ಪುಡಿ ಪುಡಿ ಗೊಟ್ಟೆ. ಗುಂಡ ಮೊಂಡಗಳು ನೈವನ, ಗುಂಡ ಮೊಂಡಗಳು ಚೆಂಡಾಡುವೆನ, ಗುಂಡ ಮೊಂಡಗಳು ಚೆಂಡಾಡುವೆನ. ಕೃಷ್ಣ, ಕುಲಚಲಕ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ಎದೆಯನ್ನು ಈ ನನ್ನ ಗಂಡು ಗದೆಯಿಂದ ಬಗೆದು ರಕ್ತಪಾನ ಮಾಡುವೆ. ಹೋಗು, ಸಮರವೇ ಸಿದ್ಧ, ಆ ಪಾಂಡವರಿಗೆ ತಿಳಿಸು. ಕೃಷ್ಣ, ಕರ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಏಕೆ ದಾತನ್ಯಾರೋ ಹಿತವ ಮರೆತು ಕೆಣಕಿದೊಡೆ ಮುನ್ನ ಬರುವುದು
ಸಮರ ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ. ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಪಾಂಡು ತನಯರು ರಣದೊಳು ಸೆಣಸದೆ. ಪಾಂಡು ತನಯರು ರಣದೊಳು ಸೆಣಸದೆ. ಪಾಂಡು ತನಯರು ರಣದೊಳು ಸೆಣಸದೆ. ಸಂಧಿಯ ನಾಟಕ ಆಡಲು ಕಳುಹಿಸಿದರೆ. ಸಂಧಿಯ ನಾಟಕ ಆಡಲು ಕಳುಹಿಸಿದರೆ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ. ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ವಂತರು ನಾವು ದಿಟವೆದು ತಿಳಿನೆ. ಹಠವಂತರು ನಾವು ದಿಟವೆದು ತಿಳಿನೆ. ದುಹ್ರದಳು ಪಾತನ ಶಿರವನ್ನು ಕಡಿದಿಡುವೆ. ದುರದಳು ಪಾತನ ಶಿರವನ್ನು ಕಡಿದಿಡುವೆ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ. ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಕೃಷ್ಣ ಕೃಷ್ಣ ಅರ್ಜುನನ ಮೇಲಿನ ಪಕ್ಷಪಾತದ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ಧನಗಳನ್ನು ಅರ್ಪಿಸುವ ಈ ನನ್ನ ಧರ್ಮ ಎಷ್ಟೋ ಮೇಲು. ಯದುಪತಿ, ನಿನ್ನ ಈ ಕೃತ್ರಿಮ ಸಂಧಾನಕ್ಕೆ ನಾವೆಂದಿಗೂ ಒಪ್ಪುವುದಿಲ್ಲ. ಭಲೆ ಭಲೆ ಕರ್ಣ, ನಿನ್ನ ಯಾದವ ಕಂಠದಿಂದ ಯಾದವಾಗ್ನಿಯ ಕಂಠವು ಬಿಗಿದಂತಾಯಿತು. ಓಹೋ, ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಭಾರತ ಭೂಮಿ ಭಾರತ ಭೂಮಿ ಸದೃಶಿ ದುರಾಶ ಸಮಾನ ಶೌರ್ಯ ಸಾಹಸ ನಿರಾಕರ್ಷದಿರೈ. ಭಾರತ ಭೂಮಿ ಅನೋಜಾತರ ಅನೋಜಾತರ ಧರೆಯನಿತ್ತು ಜಾತಿ ಪಡೆ ಸುರಿಯಾಗೋವೀರ. ಧರೆಯನಿತ್ತು ಖ್ಯಾತಿ ಪಡೆ ಸುರಿಯಾಗೋವೀರ. ವೈರವನು ನೀಗಿರಿ ಸೈರಣೆಯ ತಾಳೆ. ದುರ್ಯೋಧನ, ವೈರವನು ನೀಗಿರಿ ಸೈರಣೆಯ ತಾಳೆ. ಬಾಳೈ ಬಲು ಧರ್ಮ ನೆಡುತ್ತ ಸೋಮನ ಚರಿತ ಕರುಣ ಭರಿತ ಬರಗುಣಯುತ ನೆನೆಸಿ.
ಪ್ರಕಾಶ ಸಮಾನ ನಿರಾಕರಿಸದಿರೈ ಭಾರತ ಭೂಮಿ ರಾಜ ಜೈ ಶ್ರೀ ರಾಜ. ದುರ್ಯೋಧನ ಹೋಗಲಿ, ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡು. ಕೃಷ್ಣ 5 ಗ್ರಾಮಗಳೇಕೆ? ಹಿಂದೆ ಭಿಕ್ಷಾಟನೆ ಮಾಡುತ್ತಿದ್ದ 50 ಊರುಗಳಿಗೆ ಹೋಗಲಿ, ಒಂದು ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆನು. ದುರ್ಯೋಧನ, ನಮ್ಮ ಭೀಮಸೇನನು ಬಹಳ ಒರಟು ಮನುಷ್ಯ. ಯಾರಿಗೋ? ನಿನಗೆ. ಕೃಷ್ಣ, ಆತನಿಗಾದರೂ ಒಂದು ಗ್ರಾಮವನ್ನಾದರೂ ಕೊಡಯ್ಯ. ಸಾಧ್ಯವಿಲ್ಲ ಮುಕುಂದ. ಮನಸ್ಸಿನಲ್ಲಿ ಇದ್ದವನು ಸಂಕಲ್ಪಿಸಿಕೊಂಡು ಬಹಿರಂಗವಾಗಿ ಸಂಧಿಯ ಮಾತುಗಳನ್ನು ಆಡುತ್ತಿರುವೆಯ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚೆದೆಯ ಕಟ್ಟಾಳು ಈ ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲೋ ಆ ನಿನ್ನ ಪಾಂಡವದ ಪಾಂಚಾಲಿ. ಅಂದೇ ತೊಟ್ಟೆನು ಈ ಫಲವನ್ನು. ಭೂತ ಪ್ರೇತಗಳಿ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದ ಕದನಕ್ಕೆ ನಿಂತರೂ ಸರಿಯೇ. ಕಲಿ ಅಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಮಡಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿ ಚಕ್ರೇಶ್ವರನಾದ ನಾನು ಹಸರದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಹರಿಯೇ ಅತ್ತ ಮಾಡಿ ಅಲ್ಲ ರಾಜ್ಯವ ಹರಿಗೆ ಅತ್ತ ಮಾಡಿ ಅಲ್ಲ ರಾಜ್ಯವ. ಛಲವನ್ನು ಬಿಡನು, ನೆಲವನ್ನು ಕೊಡೆನು. ಛಲವನ್ನು ಬಿಡನು, ನೆಲವನ್ನು ಕೊಡೆನು. ಛಲವ ಜಯಿಸಿ ಕಣ್ಣು ಮುದದೊಡನು. ಛಲವ ಜಯಿಸಿ ಕಣ್ಣು ಮುದದಿಂದಲನ್ನ ಕೊಡುವುದಿಲ್ಲವೋ ರಾಜ್ಯವ. ಕಾಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಪಾಂಡು ನಂದನ ಎಲ್ಲರ ಇದ್ದವ ಓಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ. ಆ ಪಾಂಡು ನಂದನ ಮಾಡಿ ಎಲ್ಲರಿದ್ದವ ಓಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ. ಕೊಡುವುದಿಲ್ಲವೋ ರಾಜ್ಯವ. ನಾಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಛಲ ತೊಟ್ಟು ಮಾಡುವೆನು ಯುದ್ಧ ಕಡಾ ಕಣ್ರಿ. ಸತ್ತರೆ ಸಾಹಿತ್ಯ, ಬದುಕಿದರೆ ಸಾಮ್ರಾಜ್ಯ. ಇದೇ ನನ್ನ ಕಟ್ಟ ಕಡೆ ಸಂದೇಶ. ಹೋಗು, ಪಾಂಡವರಿಗೆ ಸಂಗ್ರಾಮಕ್ಕೆ ಸರಕನ್ನು ಸಿದ್ಧ ಮಾಡಿಕೊಳ್ಳುವಂತೆ ತಿಳಿಸು. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಸುವುದು ಉಚಿತ. ಅಂದನಾಗದೆ ಮುಂದಾಲೋಚಿಸುವುದು ಉಚಿತ. ಸಂಧಿಗಾಗಿ ಬಂದವರನ್ನು ಎಂಬುದು ಉಚಿತ. ಸಂಧಿಗಾಗಿ ಬಂದವರನ್ನು ಎಂಬುದು ಉಚಿತ. ಹತ್ತದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಪದ ಪದ ಅದಯ ವಿಜಯ ಪದ ರಾಜ್ಯವ. ಪದ ಪದ ಅದಯ ವಿಜಯ ಪದರ ರಾಜ್ಯವ. ಅಡಕು ನುಡಿಗಳಿನ್ ರಕ್ತದ ಕಣ ಕಣವು ಕುಡಿದು ತಲ್ಲವರನ್ನು ರಕ್ತದವರನ್ನು ಹಣದಲ್ಲಿ ಒದಿಸಲು ಪಣವ ತೊಟ್ಟಿರುವೆ.
ಅಡಗಿಸುವ ಬಲುಪರಾಕ್ರಮಿಗಳಿಗತ್ತೆ ಅವರ ಆಲೋಚನೆ ಶಮನಗೊಳಿಸಲು ಅವರ ಆಲೋಚನೆ ಶಮನಗೊಳಿಸಲು ನಿನಗೆ ನೀಡಿರುವೆ ಸಂಧಿಸು ಯೋಧನ ನಿನಗೆ ನೀಡಿರುವೆ ಸಂಧಿಸು ಯೋಧನ ಉಲ್ಲಾಸ ಪಡು ನೀ ನಿಲ್ಲಿಸೋ ಮುಕುಂದ ನಿನ್ನ ಅಡಕದ ನುಡಿಗಳಿಂ ತನಗೆ ಈ ಕೌರವನ ಹೋರಾಟಯನ್ ಸಲ್ಲದ ಮಾತುಗಳನ್ನಾಡಿ ಕೊಲ್ಲಡಗಿಸಿಕೊಳ್ಳಬೇಡ ಸಲ್ಲದ ಮಾತುಗಳನ್ನಾಡಿ ಕೊಲ್ಲಡಗಿಸಿಕೊಳ್ಳಬೇಡ ಪುರುಷೋತ್ತಮನೇ ದುರಹಂಕಾರಿಯ ಪುರುಷೋತ್ತಮನೇ ದುರಹಂಕಾರಿಯ ತೋರಿದಯಾದೊಡನೆ ಅರುಷ ಸಿಂಹಾಸನ ಪುರು ಸಿಂಹಾಸನ ಅರುಷ ಪುರು ಸಿಂಹಾಸನ ಕ್ಷಣದೋ ಅದ ಪತನ ಇನ್ನಿವನು ಸಭೆಯಿಂದ ಮಣ್ಣಿ ಅನುಚಿತ ಇನ್ನಿವನನ್ನು ಸಭೆಯಿಂದ ಮಣ್ಣಿ ಅನುಚಿತ ಸಭೆಯ ವ್ಯರ್ಥಗೊಳಿಸದೆ ಆವರಿಸಿನ ವ್ಯರ್ಥಗೊಳಿಸದೆ ಆವರಿಸಿ ಭೂತನ ದರ್ಪದಿಂದ ಮೆರೆಯಬೇಡವೇ ಸುಯೋಧನ ದರ್ಪದಿಂದ ಮೆರೆಯಬೇಡವೇ ಅಂದನಾಗದೆ ದರ್ಪದಿಂದ ಮೆರೆಯಬೇಡವೇ ಸುಯೋಧನ ದರ್ಪದಿಂದ ಮೆರೆಯಬೇಡವೇ ದುಶ್ಯಾಸನ ಬಂಧಿಸು ಕೃಷ್ಣನನ್ನು ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ ನಿಂದನ್ನು ಬಂಧಿಸಿ ನಿಂದ ಅಂಗಾಂಗ ಇದು ವ್ಯರ್ಥ ನಿಮ್ಮಿಂದ ಆಗತಕ್ಕ ಮಾತಲ್ಲ ಬಟ್ಟೆಯಿಂದ ಬೆಂಕಿಯನ್ನು ಬೀಸಣಿಗೆಯಿಂದ ಗಾಳಿಯನ್ನು ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ನಿಶ್ಚಯಿಸಿರುವಿರ ವ್ಯರ್ಥ ಇದು ನಿಮ್ಮಿಂದ ಆಗತಕ್ಕ ಕಾರ್ಯವಲ್ಲ ಹಾಗಾದರೆ ಈಗ ಬಂಧಿಸಿರಿ ನನ್ನನ್ನು ಭಾವ ಕರ್ಣ ಕೃಷ್ಣ, ಏನಿದು ಹೊಸ ಸಂಬೋಧನೆ? ಹೊಸದಲ್ಲ, ಹಳೆಯ ಬಂಧವೇ. ನಿನಗರಿವಿಲ್ಲದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆನು. ನೀನು ಕುಂತಿದೇವಿಯ ಜ್ಯೇಷ್ಠ ಪುತ್ರ, ಸೂರ್ಯಪುತ್ರ, ಪಾಂಡವರ ಅಗ್ರಜ. ನನ್ನ ಮಾತನ್ನು ಕೇಳು. ನನ್ನ ಮಾತನ್ನು ಕೇಳಿದರೆ ಈ ನಡೆಯುತ್ತಿರುವ ಯುದ್ಧವನ್ನು ನಿಲ್ಲಿಸಬಹುದು, ವಿಶಾಲ ಸಾಮ್ರಾಜ್ಯಕ್ಕೆ ಒಡೆಯನಾಗಬಹುದು. ದೇವಾ ಶೋಧನೆಯೇ ನಿಲುವೆ ದೇಶಾಪ ಪಾಪೆ ಕಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇ ನಿಲುವೆ ದೇಶಾಪ. ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಪರಮಾತ್ಮ ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಇಂದು
ರಹಸ್ಯದ ಅಂತರ ಬರೆದು ಜನ್ಮ ರಹಸ್ಯದ ಅಂತರ ಬರೆದು ಜನ್ಮದಾತೆಯ ವಿದ್ಯೆಯವರಿದು ಕೃಷ್ಣ ಕೃಷ್ಣ ಜನ್ಮ ರಹಸ್ಯದ ಅಂತರ ಬರೆದು ಜನ್ಮದಾತೆಯ ವಿದ್ಯೆಯವರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ ಪರಮಾತ್ಮ ಜೀವಿಸಲೇ ಪರಿ ಸಹಜರ ಜೊತೆಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿದು ವಿದೇಶಾಪ ಪಾಪೆ ರಾಧೆ ಪರಿತಾಪಕೀಡಾದೆ ದೇವಾ ಶೋಧನೆಯೇನಿದು ವಿದೇಶಾಪ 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 ಕೃಷ್ಣ ಕರ್ಣ, ಈ ರಹಸ್ಯವನ್ನ ಇಂತಹ ಸಮಯದಲ್ಲಿ ನೀನೇಕೆ ಹೇಳಿದೆ ಎಂಬುದು ನಾ ಬಲ್ಲೆ. ಅಶಾಶ್ವತವಾದ ರಾಜ್ಯಕ್ಕಾಗಿ ಅಮೃತ ಹೃದಯಿ ಸುಯೋಧನನಿಗೆ ಅನ್ಯಾಯ ಮಾಡಲು ಒಲ್ಲೆ. ದ್ರೌಪದಿಯನ್ನು ಬೇರೊಂದು ದೃಷ್ಟಿಯಿಂದ ನಾ ನೋಡಲಾರೆ. ನನ್ನನ್ನು ಕ್ಷಮಿಸು ಕೃಷ್ಣ. ಕರ್ಣ, ಪಾಂಡುಕುವರರ ಸೇರುತ್ತ ನೀನು ಪಾಂಡುಕುವರರ ಸೇರುತ್ತ ನೀನು ದೊರೆಯನು ಪೊರೆಯೈ ಧರ್ಮದೊಂದಿರೋತ ಧರೆಯನು ಪೊರೆಯೈ ಧರ್ಮದೊಂದಿರೋತ ಪರಕಿತ ಪ್ರೇಮಿ ಅನುಜರ ಸೇರೈ ಕರುಣವ ತೋರೈ ಕರ್ಣ ಅನುಜರ ಸೇರೈ ಕರುಣವ ತೋರೈ ನೀಂಬಾಳೈ ನೀಂಬಾಳೈ ಸುರಸಿದ ಶರದರ ಶರಣರ ಪೊರೆವನೆ ಕರ್ಣ ಸುರಸಿದ ಶರದರ ಶರಣರ ಪೊರೆವನೆ ಮಾತನು ಪ್ರೇಮದಿ ಧಾನ ಶೂರನಿ ತಾಂತ್ರಿಕ ವಿರೋಧ ಕರ್ಣ ಧಾನ ಶೂರನಿ ತಾಂತ್ರಿಕ ವಿರೋಧ ಧರೆಯ ಮೆರೆಸಿಗ ನಿಜಾವರ ಗುಣಶೀಲ ಕರ್ಣ ಮೆರೆಸಿಗ ನಿಜಾವರ ಗುಣಶೀಲ ಪರಕಿತ ಪ್ರೇಮಿ ಸುಕೃತಗಾಮಿ ಪರಕಿತ ಪ್ರೇಮಿ ಸುಕೃತಗಾಮಿ ಭಾನಿಷ್ಕಾರ ಭಾನಿಷ್ಕಾರ ಶರಧರ ಶರಣರ ಪೊರೆವನೆ ಸುರಚಿತ ಶರಧರ ಶರಣರ ಪೊರೆವನೆ ಮಾತನು ಲಾಲಿಸುವೀರ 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 ಲಾಲಿಸುವೀರ
ನನ್ನ ಮಾತು ಸತ್ಯವೆಂದು ನಂಬು ಕರ್ಣ. ಮತ್ತೊಂದು ವಿಚಾರ, ನಿನ್ನ ಸಚ್ಚರಿತೆ ಅಮೋಘವಾದುದು. ಕರ್ಣೀಯವಾಗಿ ಮುಂದುವರಿದು ಆ ಚಂದ್ರಾರ್ಥವಾಗಿ ಪ್ರಕಾಶಿಸಲಿ. ಕರ್ಣನಿಲ್ಲದ ಮಹಾಭಾರತವೇ ಎನ್ನುವಷ್ಟು ಕೀರ್ತಿ ಲಭಿಸಲಿ. ಮತ್ತೊಂದು ವಿಚಾರ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ಆಕೆಯು ಬಂದಾಗ ಆಕೆಯ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು ಕರ್ಣ. ಧನ್ಯೋಸ್ಮಿ ದೇವ. ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲಿ. ಧನ್ಯೋಸ್ಮಿ. ಕುಂತಿ ಸುತ, ಎಂದಿಗೂ ಅಸತ್ಯವನ್ನ ಆಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲೋ. ಹೇ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಪಾಂಡುಕುಮಾರನನ್ನ ಕೊಲ್ಲಲು ನಿಂತಿರುವೆಯಾ? ಕೊಲ್ಲಲೇ ಪಾಂಡುಕುಮಾರರನ್ ಕೊಲ್ಲಲೇ. ಕೊಲ್ಲಲೇ ಪಾಂಡುಕುಮಾರರಂ ನಾಂ ಕೊಲ್ಲಲೇ. ದುರದೊಳ ತಮ್ಮಂದಿರಂ ನಾಂ ಕೊಲ್ವುದೇ. ಕೊಲದೆ ನಾಂ ಬಿಟ್ಟೊಡೆ ಕೌರವೇಂದ್ರ ಈ ಧರೆಯೊಳ್ ಸುಖ ಸಂಪತ್ತಿ ನಿಂ ಬಾಳ್ವನೆ. ಛಲದಿಂ ಪಾತನ ರುಂಡವಂ ತರಿದೋ. ಛಲದಿಂ ಪಾತನ ರುಂಡವಂ ತರಿದೋ. ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ತರಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ನಾ ತುತ್ತಾಗಲೇ. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಾಯ ಪ್ರಣಮಾಮ್ಯಹಂ. ತಂ ಸೂರ್ಯಾಯ ಪ್ರಣಮಾಮ್ಯಹಂ. ಅರಿಯಲಾರದ ಘೋರಸಂ ದೇಹದಾದಿಯೊಳ್ ಮುಳುಗಿದೆ. ಅರಿಯಲಾರದ ಘೋರಸಂ ದೇಹದಾದಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರದಿ ಮನದಿ ಮೂಡಿದ ಅಂಧಕಾರದಿ ಬೆಳಗಿ ಸಿಂಧು ಭಾಸ್ಕರ.
ಬೆಳಗಿ ಸಿಂಧು ಭಾಸ್ಕರ ಅರಿಯಲಾರದ ಘೋರಸಂ ದೇಹದಾದಿಯಳ್ ಮುಳುಗಿದೆ ಆರದ ಘೋರ ಸಂದೇಹ ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ಇಂದು ತಾಪದೆ ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ಇಂದು ತಾಪದೆ ನೀಗಿಸೋ ಶೋಧನೆಯ ಗೈಯದೆ ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಅರಿಯಲಾರದ ಘೋರಸಂ ದೇಹದಾದಿಯಳ್ ಮುಳುಗಿದೆ ಅರಿಯಲಾರದ ಘೋರ ಸಂದೇಹ ಭಾಸ್ಕರ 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 ಕಣ್ಣ ಕಂದ ಪಾಂಡವ ಮಾತೆಗೆ ಪ್ರಣಾಮಗಳು. ಕಂದ ಪಾಂಡವ ಮಾತೆ ಎನ್ನಬೇಡ, ಅಮ್ಮ ಎಂದು ಕರಿ. ಹಣೆ ಇಲ್ಲದ ಹೆಬ್ಬಯಕೆಯಿಂದ ನಿನ್ನನ್ನು ಹೆತ್ತಿರುವೆನೋ ಕಂದ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ. ಕರುಣೆಯ ತೋರಿದೆ ಕುವರನ ಪೊರೆದೆ. ಎಂದಿಗೆ ಈ ಋಣವ ತೀರಿಸಲಮ್ಮ. ಎಂದಿಗೆ ಈ ಋಣವ ತೀರಿಸಲಮ್ಮ. ಜನಿಸಿದ ಮರುಕ್ಷಣವೇ ಜಲ
ನಾ ಮಾಡಿದ ಅಪರಾಧ ಏನಂದು ತಾಯೇ, ನಾ ಮಾಡಿದ ಅಪರಾಧ ಏನಂದು ತಾಯೇ, ಅಕ್ಷಮ್ಯವೆನ್ನಿಸಿ ಜೀವವ ತೊರೆದೆ, ಅಕ್ಷಮ್ಯವೆನ್ನಿಸಿ ಜೀವವ ತೊರೆದೆ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಐವರ ಮಾತೆ ನಿನಗಿಹುದೇ ಕೊರತೆ, ಐವರ ಮಾತೆ ನಿನಗಿಹುದೇ ಕೊರತೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ದೊರಕಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಅಮ್ಮ, ತಾಯಿಯಾಗಿ ಅಲ್ಲದಿದ್ದರೂ ಕನಿಷ್ಠ ಒಂದು ಹೆಣ್ಣಿನಂತೆ ನಿನ್ನ ಮಗುವನ್ನ ಎದೆಗೆ ಅಪ್ಪಿಕೊಂಡೆಯ, ಅಯ್ಯೋ ದೈವವೇ, ಒಂದು ತೊಟ್ಟು ಹಾಲನ್ನಾದರೂ ಕುಡಿಸಿದೆಯಾ, ಕೈ ಹಿಡಿದು ನಡೆಸುವುದನ್ನಾದರೂ ಕಲಿಸಿದೆಯಾ, ಅಮ್ಮ ಎಂದಾದರೂ ಕರೆಸಿಕೊಂಡೆಯಾ? ಕಂದ ಅಮ್ಮ ಬಾಲ ಅಮ್ಮ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇ ಕಂದ ಬಾಲ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ನಿನ್ನ ನೋಡಲೆಂದು
ಮಾತನಾಡಕೂಡದು. ಗಹನವಾದ ಆಸೆಯಿಂದ ನಿನ್ನನ್ನು ಹೆತ್ತು ಗಂಗೆಗೆ ಅರ್ಪಿಸಿ ಬಿಟ್ಟೆನು ಕಂದ. ಪುತ್ರನನ್ನು ದೂರ ಮಾಡಿದ ಅದೆಷ್ಟು ಸಂಕಟವನ್ನು ಅನುಭವಿಸಿದೇನೋ ನಾನು ಕಾಣೆನು ಕಂದ. ಈ ಇಳೆ ವಯಸ್ಸಿನಲ್ಲಿ ಪುತ್ರಹೀನಲಾಗಿ ಬದುಕಲಾರೆನು ಕಂದ, ಬದುಕಲಾರೆನು. ಕುಮಾರ, ನಿನ್ನ ಸಹೋದರನು ಉಳಿಸು ಕಂದ. ಇದೋನಿನಲ್ಲಿ ಸೆರಗೊಡ್ಡಿ ಬೇಡುವನು ಕಂದ, ಸೆರಗೊಡ್ಡಿ ಬೇಡುವನು. ಪುತ್ರ ಭಿಕ್ಷೆ, ನೀನು ಎಂದೋ ದೂರಿದ ಮಗನಲ್ಲವೇ ನಾನು. ನನಗೇನಾದರೂ ನಿನಗೆ ಚಿಂತೆ ಇಲ್ಲ. ಈಗಲೂ ಸಹ ಆ ಪಾಂಡವರನ್ನ ಕೊಲ್ಲಬೇಡವೆಂದು ಬೇಡಲು ಬಂದಿರುವೆಯೇ ಹೊರತು ಈ ನಿನ್ನ ಜ್ಯೇಷ್ಠ ಪುತ್ರ ಕರ್ಣನು ಬದುಕಬೇಕೆಂದು ಬಯಸಿ ಬರಲಿಲ್ಲ ತಾಯೇ. ಅಮ್ಮ, ಹೆತ್ತ ತಾಯಿಯಾದ ನಿನ್ನಲ್ಲಿ ಸೆರಗೊಡ್ಡಿ ಬೇಡಲು ಬಂದಿರೋನು ಕಂದ, ಸೆರಗೊಡ್ಡಿ ಬೇಡಲು ಬಂದಿರೋನು. ಯುದ್ಧ ರಂಗದಲ್ಲಿ ಪಾಂಡವರೇನಾದ್ರು ಸಿಕ್ಕಿದರೆ ಅವರನ್ನು ಉಳಿಸು ಕಂದ, ಅವರನ್ನು ಉಳಿಸು. ಇದು ಪುತ್ರದಾನ ಮಾಡು. ಈಗಲೂ ನೋಡಿದೆಯಾ, ಮಗನೇ ಎಂದು ಕರೆಯುವ ಪುಣ್ಯ ನಿನಗಿಲ್ಲ, ಅಮ್ಮ ಎಂದು ಕರೆಯುವ ಅದೃಷ್ಟ ನನಗಿಲ್ಲ. ನಾನು ಕೌಂತೆಯನಲ್ಲ, ನಾನು ರಾಧೇಯ, ನಾನು ಸೂತ ಪುತ್ರ. ಈಗ ಬೇಡಲು ಬಂದಿರುವ ಮಾತೃಮೂರ್ತಿ ಸೆರೆಗೊಡ್ಡಿ ಯಾಚಿಸಲು ಬಂದಿರುವಳಿಗೆ ಇಲ್ಲ ಎಂದು ಹೇಳುವಷ್ಟು ಕರುಣಾಹೀನನಲ್ಲ ಈ ಕರ್ಣ. ಯುದ್ಧದಲ್ಲಿ ಧರ್ಮಜ, ಭೀಮ, ನಕುಲ, ಸಹದೇವ ಅವರ್ಯಾರೇ ಎದುರಾದರೂ ಅವರಿಗ್ಯಾವ ಹಾನಿಯನ್ನು ಮಾಡುವುದಿಲ್ಲ. ಆ ಅರ್ಜುನನೊಬ್ಬನೇ ನನ್ನ ಆಜನ್ಮ ವೈರಿ, ಅವನನ್ನ ಮಾತ್ರ ಉಳಿಸಲಾರೆ. ಅರ್ಜುನನನ್ನ ನಾನು ಕೊಂದರು ಅಥವಾ ನನ್ನನ್ನು ಆ ಅರ್ಜುನನೇ ಕೊಂದರು ಪಾಂಡವರು ಎಂದಿಗೂ ಪಂಚಪಾಂಡವರೇ. ನಾಳಿನ ಯುದ್ಧದಲ್ಲಿ ಒಂದು ವೇಳೆ ಅರ್ಜುನನನ್ನ ನಾನು ಕೊಂದರೆ ಅಮ್ಮ, ನನ್ನ ಪ್ರಾಣ ಮಿತ್ರ ಸುಯೋಧನನಿಗೆ ನಾನು ಕೊಟ್ಟ ಮಾತು ಉಳಿಯುತ್ತದೆ. ಒಂದು ವೇಳೆ ನಾನು ಸತ್ತರೆ ನಿನಗೆ ಕೊಟ್ಟ ಮಾತು ಉಳಿಯುತ್ತದೆ. ಅಮ್ಮ, ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಿ, ಹೆತ್ತ ತಾಯಿಯಾದ ನನಗೆ ಅದೇ ತಾನೇ ಸಂತೋಷ. ಕುಮಾರ, ಅಮ್ಮ, ನಿನ್ನಲ್ಲೊಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆ ಯಾಕಂದ? ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರಷ್ಟು ಕಡುಪಾಪಿ ಎಂದು ಭಾವಿಸಿದೆಯಾ ಪಾಂಡವ ಮಾತೆ? ಹೆತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ, ಕಟಕಡೆಯೋ ಕರ್ಮದಾದಿಗೆ ಕಾಲಿಡಲ್ವಲ್ಲೆ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ. ನಡ
ನಾಳಿನ ಯುದ್ಧದಲ್ಲಿ ತೊಟ್ಟ ಬಾಣವ ಪುನಃ ತೊಳೆದಿರು ಕಂದ. ದುರ್ಯೋಧನ, ನೀನು ಕೆಟ್ಟೆ. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಂದೆ. ಸಂದೇಹವ ಬಿಡು ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯೋ, ಹಿಡಿಯುವುದೊಂದೇ ಬಾಣದ ಗುರಿಯೋ, ತೊಡುವುದಿಲ್ಲ ನಾ ಮತ್ತೊಂದ. ಸಂದೇಹವಿಲ್ಲ ತಾನೆ. ಹಿಡಿಯುವುದೊಂದೇ ಬಾಣದ ಗುರಿಯೋ, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲ ಜಾರಿ ಬಿಡಲಿ, ಈ ಧರೆಯ ಬಿರಿದು ನಿಲ್ಲಲಿ. ಮುಗಿಲ ಜಾರಿ ಬಿಡಲಿ, ಈ ಧರೆಯ ಬಿರಿದು ನಿಲ್ಲಲಿ. ಇಟ್ಟಾಣೆ ತಪ್ಪೆನಮ್ಮ, ನಿನ್ನಾಣೆ ತಪ್ಪೆನಮ್ಮ, ಬಿಡು ಚಿಂತೆಯ ಜನನೀ. ಅಮ್ಮ, ಅಮ್ಮ, ಕುಮಾರ, ಏ ಪಾಂಡವ ಮಾತೆ, ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಕೊಟ್ಟ ಭಾಷೆಯ ಮೀರಲಾರೆ, ತೊಟ್ಟ ಬಾಣವ ಮರಳಿ ತೊಡಲಾರೆ. ಆದರೆ ನೀನು ನನ್ನದೊಂದು ಮಾತನ್ನು ನಡೆಸಿಕೊಡಬೇಕು ತಾಯಿ. ಕಂದ, ಅದೇನೆಂದು ಹೇಳು ಕಂದ. ಅಮ್ಮ, ಅಮ್ಮ, ಕುಮಾರ, ನಾಳಿನ ಯುದ್ಧದಲ್ಲಿ ಒಂದು ವೇಳೆ ಈ ಕರ್ಣನು ಹತನಾದರೆ, ಕಂದ, ಅಮ್ಮ, ಈ ಕರ್ಣನು ಹತನಾದರೆ ಸತ್ಯಸಂಧ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕು. ಅಯ್ಯೋ ದೈವವೇ, ಇಂತಹ ಧರ್ಮ ಸಂಕಟದಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ಅಂತಹ ಸಾಮ್ರಾಜ್ಯವೇ ನಶಿಸಿ ಹೋಗಲಿ. ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದ ಮನುಷ್ಯನು ಇದ್ದರೂ ವ್ಯರ್ಥ. ಹೇ ವಿಧಿ, ನಿನ್ನ ಲೀಲೆ ಅಗಣಿತವಾದುದು. ವಿಧಾತನ ನಾಟಕ ಬಲ್ಲವರ್ಯಾರೋ, ಮಾನವ ಜೀವ ಘೋರಾಂಧಕಾರ, ಎಲ್ಲ ಮಾಯೇ ಮಾಯಾ ಜಾಲ. ವೇದಿಕೈದ ಮೋಸದಿಂದ ಗತಿಹೀನನಾದೆ ಜಗದಿ, ವೇದಿಕೈದ ಮೋಸದಿಂದ
ಎನ್ನಯ ಬಾಳೋ ಕಣ್ಣೀರು ಜಗದಿ ಎನ್ನಯ ಬಾಳೋ ಕಣ್ಣೀರು ಜಗದಿ ಪಾಲಿ ಪಾರ್ಯಾರೋ ದೀನನ ಜಗದಿ ಪಾಲಿ ಪಾರ್ಯಾರೋ ದೀನನ ಜಯದಿ ಕೊನೆಗಾಣಿಸೆಯ ಕರ್ಮದ ಬಂಧನ ಕೊನೆಗಾಣಿಸೆಯ ಕರ್ಮದ ಬಂಧನ ದಾರಿಯ ಕಾಣದೆ ಅಂದನ ತೆರನಾದೆ ದಾರಿಯ ಕಾಣದೆ ಅಂದನ ತೆರನಾದೆ ಗತಿಹೀನನಾದೆ ಜಗದಿ ವೆದೆಗೈದ ಮೋಸದಿಂದ ವೆದೆಗೈದ ಮೋಸದಿಂದ ಗತಿಹೀನನಾದೆ ಜಗದಿ ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆ ರಣಭೂಮಿಯ ಕುರುಕ್ಷೇತ್ರದಿ ಸಮರಾಂಗಣದೇ ಗೆಲುವಿನ ನಗೆಯನ್ನು ನಿರೀಕ್ಷಿಸಿ ಧನಂಜಯ ಗೆಲುವಿನ ಸಂಗ್ರಮೋ ಮಹಾಪೂರ್ಣ ಧನಂಜಯ ಜಯ ಮಕ್ಕಳಿ ಧನದಾರಿ ಭೀಷ್ಮ ಪಿತಾಮಹನೋ ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ಗತರೋಡನಾಗಿ ಕ್ರಾಂತಿಯ ನೋಡು ಅಜಾಹಬಾನು ಭೂಪರಾಗು ಧನಂಜಯ ಧನಂಜಯ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸು. ನಿನ್ನಿಚ್ಛೆ ಅರ್ಜುನ. ನೋಡು ಪಾರ್ಥ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಹಾರಥದಂತೆ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಸ್ವರ್ಣಮಯ ಅಷ್ಟಾಶ್ವಶೋಭಿತ ರಥದಲ್ಲಿ ಕುಳಿತು ವಸನವಲ್ಕರ ಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಕೌರವರ ಸೇನಾಧಿಪತಿ ಭೀಷ್ಮನು. ಈ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ ನಿಮಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಅರ್ಜುನ,
ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನೆಂದು ಹೇಳಲಿ ಕೃಷ್ಣ? ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಗುರು ಬಾಂಧವರ ಶಿರಸೆ ದಿಸೆನ, ಗುರು ಬಾಂಧವರ ಶಿರಸೆ ದಿಸೆನ. ಗುರು ಬಾಂಧವರ ಶಿರಸೆ ದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಅರ್ಜುನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಜಾರುತ್ತಿದೆ ಗಾಂಡೀವಿ, ಸೋಲುತ್ತಿದೆ ಕೈ ಕಾಲು. ವಾಸುದೇವ, ಜಾರುತ್ತಿದೆ ಗಾಂಡೀವಿ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವಿ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವಿ, ಸೋಲುತ್ತಿದೆ ಕೈ ಕಾಲು. ಪತಿನ ನಾನಾದೆ ಪಥವ ತೋರಿಸು ಮುನ್ನ, ಪತಿನ ನಾನಾದೆ ಪಥವ ತೋರಿಸು ಮುನ್ನ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಭಾವ, ಆರಾಧ್ಯರು, ಹಿರಿಯರು, ಸಹೋದರರು, ಬಂಧು ಮಿತ್ರರು ಇಷ್ಟೊಂದು ಜನರನ್ನು ಕೊಂದು ಗಳಿಸಿದ ನೆತ್ತರಿನ ಕೂಳನ್ನು ಉಣ್ಣಲಾರೆ, ನಾನು ಯುದ್ಧವನ್ನು ಮಾಡಲಾರೆ. ಪಾರ್ಥ, ರಾಜರುಗಳು ನೆತ್ತರಿನ ಕೂಳನ್ನಲ್ಲದೆ ಬೆವರಿನ ಕೂಳನ್ನು ಉಣ್ಣುವರೆ. ಕದನ ರಂಗದಲ್ಲಿ ಕಾಲಿಟ್ಟ ಮೇಲೆ ಹೇಳಿ ಎಂದು ಮಾತನಾಡಬೇಡ. ನಿನಗೆ ಪರಮೋಚ್ಚವಾದ ಸತ್ಯವನ್ನು ಹೇಳುವೆನು ಕೇಳು. ಕರ್ಮಣ್ಯಂ ವಾದಿಕಾರಸ್ತೆ ಮಹಾಪುಲೇಶ ಕದಚನ. ನೀನು ನಿಮಿತ್ತ ಮಾತ್ರಕ್ಕೆ ನಡೆಯುವುದಕ್ಕೆ ನಡೆಯುತ್ತಿರುವುದಕ್ಕೆ ಎಲ್ಲ ನಾನೇ ಕರ್ತನು. ಕರ್ತು ಕ್ರಿಯೆ ಕರ್ಮಂ. ಹೇ ಭರತವಂಶದ ಕೀರ್ತಿ ಜ್ಯೋತಿ, ಯಥಾ ಯಥಾ ಹಿ ಧರ್ಮಸ್ಯ ದಾನಿರ್ಭವತಿ ಭಾರತ, ಅಭ್ಯುಸ್ಥಾನಾಮ ಧರ್ಮಸ್ಯ ತದಾತ್ಮಾನೋ ಸುಜಮಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ.
ಭಯಾನಕರ ರೂಪದಿ. ಎಂತಹ ಭಯಾನಕರ ರೂಪ ಇದು! ಹೇ ಮಹಾನುಭಾವ, ನಿನ್ನ ಗೀತೋಪದೇಶದಿಂದ ನನ್ನಲ್ಲಿ, ನಿನ್ನ ವಿಶ್ವರೂಪ ದರ್ಶನದಿಂದ ನನ್ನಲ್ಲಿ ಆವರಿಸಿದೆ. ನಿನ್ನ ಅಂಧಕಾರವನ್ನು ತೊಲಗಿಸಿದೆ. ನನ್ನ ಕರ್ತವ್ಯವು ನನಗೆ ಗೋಚರಿಸಿದೆ. ಜನ್ಮನವು ಚಂಚಲದ ಕಾರ್ಗತ್ತರಾಗಿ ಬಾಳ್ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತು ದೇವಾ. ಕಿಂಕರನ ಪೊರೆಯ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಶರಣರ ಪೊರೆಯೋ ದೇವದ ಲೀಲೆ. ಶರಣರ ಪೊರೆಯೋ ದೇವದ ಲೀಲೆ. ದಾರಿ ಕಾಣದೆ ಒಂದು ಬಳಲಿದೆ. ದಾರಿ ಕಾಣದೆ ಒಂದು ಬಳಲಿದೆ. ಶಾಂತಿಯ ಕರುಣಿಸುನಿ ರಾಧಾರಮಣ, ಮುಕ್ತಿಯ ಕರುಣಿಸುನಿ. ನೋಡಲಾರೆನು ಪ್ರಭು ನಿನ್ನ ವಿಶ್ವರೂಪವ. ನೋಡಲಾರೆನು ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇರುವೆ ಚರಣ. ಜೋಡಿಸಿ ಕರಗಳ ನಿನ್ನಯ ಚರಣ. ಮಾಡು ಕೃಪೆಯನ್ನು ವಾಮನ ನಿನ್ನೋಳು. ಮಾಡು ಕೃಪೆಯಳು ವಾಮನ ನಿನ್ನೋಳು. ಬೇಕರ ರೂಪವ ಬೇಗನೆ ಸಹಿಸೆ. ಬೇಕರ ರೂಪವ ಬೇಗನೆ ಸಹಿಸೆ. ಶರಣರ ಪೊರೆಯೋ ಜೀವನ ನೀನೆ. ಹೇ ಮಾನವ, ದುಷ್ಟ ನಿಗ್ರಹಕ್ಕಾಗಿ ಕಾರ್ಯೋನ್ಮುಖನಾಗಿ ವಿಜಯ ಕಹಳೆಯನ್ನು ಮೊಳಗಿಸು. ಆಜ್ಞೆ ಮಾಧವ. ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯಸೂರ್ಯನು ಉದಯವಾದಂತೆಯೇ ಸರಿ ಎಂದು ಭಾವಿಸಿದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನಗೆ ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನು ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾವು ಪ್ರಯತ್ನಿಸಿ ನಿರಾಶರಾಗಿ ಹಿಂದಿರುಗಿದೆವು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನ ವ್ಯೂಹ ಭೇದತೆಯನ್ನು ತಿಳಿದಿದ್ದೆನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮರ್ಥರೊಡನೆ ಕಾದಾಡುತ್ತಿರುವ ಬಗ್ಗೆ ಹಿಂದಿರುಗುವ ಸಂಭವವಿಲ್ಲ. ಈ ದಿನ ಇದರ ಉಪಾಯವೇನು? ಜಾಗ್ರತೆಯಾಗಿ ನಾವು ಒಂದು ಉಪಾಯವನ್ನು ಸೂಚಿಸಲೇಬೇಕು, ಇಲ್ಲವೇ ಪರಾಜಯ ಖಂಡಿತ. ಪರಾಜಯ ಪರಾಜಯ ಇದೆಂತಹ ಮಾತು ದೊಡ್ಡಪ್ಪ? ಈ ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತಹ ಅಂತ ಆಪತ್ತಾದರೂ ಏನು? ಅಭಿಮನ್ಯು, ಕೌರವ ಯೋಧರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತಾ? ನಾನು ಆ ವ್ಯೂಹವನ್ನು ಭೇದಿಸಬಲ್ಲನು. ಅದಕ್ಕೆ ಅನುಮತಿಯನ್ನು ಪಡೆಯುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಬಾಪು ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪಿ ಅಭಿಮನ್ಯು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸಿದೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ದೊಡ್ಡಪ್ಪ ಕುಮಾರ, ನಾನು ಚಿಕ್ಕವನೆಂದು ಈ ರೀತಿ ಭಾವಿಸುತ್ತಿರುವರ ನಿಮ್ಮ ಕಣ್ಮುಂದೆ ಇರುವ ಈ ಪಾರ್ಥಿವ ಶರೀರವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ನನಗೆ ಅನುಮತಿಯನ್ನು ಕೊಡಿ, ಆಗ ತಿಳಿಯುವಿರಿ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ ಅಭಿಮನ್ಯು, ಪ್ರಾರ್ಥನೆಯನ್ನು ನಿರಾಕರಿಸಬೇಡ ಅಭಿಮನ್ಯು. ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಭಿಮನ್ಯು. ಸಹೋದರ ಭೀಮಸೇನ, ನಿನ್ನಿಷ್ಟದಂತೆಯೇ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಆದರೆ ಯುದ್ಧರಂಗದಲ್ಲಿ ಈ ಬಾಲಕನನ್ನು ಕೈ ಬಿಡಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದಂತೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ನೀನಿನ್ನು ಹೋಗು, ಜಯಶೀಲನಾಗು. ದ್ರೋಣನ ಚಕ್ರವ್ಯೂಹವು ನಿನಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ ಕುಮಾರ, ಎಲ್ಲರ ಆಶೀರ್ವಾದ ಸದಾ ನನ್ನನ್ನು ರಕ್ಷಿಸುತ್ತಿರುವಾಗ ನನಗಿನ್ನ ಅಪಜಯವಿಲ್ಲಿ. ನಡೆ ದೊಡ್ಡಪ್ಪ, ಹೋಗೋಣ. ಕುಮಾರ, ವೈರಿಗಳ ಪರಿಪರಿಯಿಂದಲೇ ನಡೆ ದೊಡ್ಡಪ್ಪ, ಹೋಗೋಣ. ರಾಣಿ ಸಂಗೀತದ ವಾಣಿ, ರಾಣಿ ಹೊರಸಂಗಿ ರಾಣಿ ಹೊರಸಂಗಿ
ಹೃದಯಾದ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಅದು ಈ ದಿನ ಲಭಿಸಿತು ಸ್ವಾಮಿ. ಪ್ರೇಯಸಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರಿ? ನನ್ನನ್ನೇ ನಿಮಗಾಗಿ ಅರ್ಪಿಸಿರುವೆಂದ ಮೇಲೆ ಇನ್ನೊಂದಾಗಿ ಒತ್ತಿ ನೋಡಿದೆ ಸ್ವಾಮಿ. ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವುದು. ಅದನ್ನು ಪುನಃ ಕೊಡೋ ಅಗತ್ಯವಿದೆಯೇ ಸ್ವಾಮಿ? ಎಂತ ಸೌಂದರ್ಯ ನಡೆಯಂತ ನಡೆಯಂತ ಗಾಂಧೀರ್ಯ, ಎಂತ ಸೌಂದರ್ಯ. ನಾಚಿಸುವ ನನ್ನ ಮನ ಮಂದಿರದೊಡೆಯ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ. ಪ್ರೇಮಾಮೋದಮಯ ತಪಮದ ಪಮದ ತಪಗಮ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿಯಾಗಿ ನನ್ನ ಬಾಳಿಗೆ ಬೆಳಕಾದೆ. ಪ್ರಣಯದ ಪ್ರೇಯಸಿಯಾಗಿ ನನ್ನ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳಿನ ಪ್ರತಿಯಾಗಿ, ಬೆಳಗಿದೆ ಬಾಳಿನ ಪ್ರತಿಯಾಗಿ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಕೆಮ್ಮರ ಲೋಕದ ಚಂದಿಗನೆ ನಿನ್ನ ಕಣ್ಸನ್ನಿಗೆ ಮಣಿದಿಹೆನು. ಕಿನ್ನರ ಲೋಕದ ಚಂದಿಗನೆ ನಿನ್ನ ಕಣ್ಸನ್ನಿಗೆ ಮಣಿದಿಹೆನು. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಏನು ಗೊಂದಲ ಗೈರವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಯ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ. ಪ್ರೇಮಾಮೋದಮಯ. ನಾನು ಅದನ್ನು ಬಲ್ಲೆನು ಪ್ರೇಯಸಿ. ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸಿವಳೆ ಸ್ವಾಮಿ? ಉತ್ತರ ಬೇಡ ಮನದಿದಿರ ಸ್ವಭಾವ ನನ್ನ ನಿನಗಾಗಿ ಕಾಯುತ್ತಿರು ಜೀವ. ಓ
ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟರು. ಆದರೆ ಉತ್ತರ, ಈ ದಿನ ಮಹಾಯುದ್ಧದಲ್ಲಿ ನಾನು ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿದೆ. ಸ್ವಾಮಿ, ನೀವು ಈ 4 ದಿನಗಳಲ್ಲೂ ಯುದ್ಧದಲ್ಲೇ ನಿರತರಾಗಿದ್ದೀರಿ. ಈ ದಿನವಾದರೂ ಕಾಲವನ್ನು ಕಳೆಯಬಾರದೆ? ಉತ್ತರ, ದ್ರೋಣನ ಚಕ್ರವ್ಯೂಹವನ್ನು ಬೆರೆಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರು. ಉತ್ತರ, ನನ್ನನ್ನು ತಡೆಯಬೇಡ, ನಗು ನಗೈದು ಕಳಿಸಿಕೊಡುವ. ಸ್ವಾಮಿ, ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರಿ ನನ್ನನ್ನು ನಿಮ್ಮ ಸಂಘಟನೆ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹ ಸಹಾಯ ಮಾಡಿದರಂತೆ. ಆದ್ರಿಂದ ನಾನು ನಿಮಗೆ ಸಹಾಯಕಳಾಗುವೆನು. ಉತ್ತರ, ಶೃಂಗಾರವಾಹಿನಿ ಮನಮೋಹಿನಿ ಉತ್ತರ, ಸ್ವಾಮಿ, ತಾಯಿಯು ಆ ದಿನ ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದರೊಂದು ಬಾರಿ ಎದೆ ಇರಿಸಲಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ಸ್ವಾಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೇರಿಸಿ ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನ ಶಾಯಿನಿ, ಹೃದಯ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದು ಶ್ರೇಷ್ಠ ಪ್ರೇಮದ ಮಾತುಗಳು.
ಮಾಡಿದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಮುಂದುವರೆಗಿದೆ. ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಒಂದ್ಸತಿ ಹೇಳೋದು ಪ್ರಪಂಚ ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧಿಯೇ ಬೇರೆ. ಗಾನಮೇ ಹಾಸ್ಯ ಪ್ರಿಯೆಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ಕಲಾವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನವಾದ ಪ್ರಪಂಚಗಳು. ಹಾಗಲ್ ಪ್ರಿಯ, ನಿಜವನ್ನು ನಾನು ಹೇಳುವನು. ಇದುವರೆಗೂ ಗಾನಶಿಲೆಯಾದ ಹಾಸ್ಯಪ್ರಿಯಾದ ಒಬ್ಬ ಉತ್ತರ ನೋಡಿದ್ರಿ. ಇನ್ನು ಮುಂದೆ ವೀರಾಂಗಣೆಯಾದ ವೀರಸುತಿಯಾದ ಮೊತ್ತವು ಉತ್ತರ ನೋಡುವಂತೆ ಸ್ವಾಮಿ. ವಸಂತ ಗಾಯನಕ್ಕೆ ಕೋಗಿಲೆ ನಾಗಮವು, ಕೋಗಿಲೆ ನಾಗಮಗೆ ವಸಂತ ಗಾಯನವೋ. ವಸಂತ ನಾಗಮಗೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವೋ. ನೀನೆ ವಸಂತ ನಾನೇ ವಸಂತ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿರುವುದು. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿರುವುದು. ಸಿರಿಕನ್ಯೆಯ ನೀರಂದರೆ ಜಲಕನ್ಯೆ ರೂಪದಲ್ಲಿ ಆರೋಹಣ ಅವರೋಹಣ, ಆರೋಹಣ ಅವರೋಹಣ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದಮಂದ್ರವಾಗಿ, ಸುಸ್ವರ ಸಂಗೀತದ ನಾದಮಂದ್ರವಾಗಿ ನಿನ್ನ ಸೇರಿ ವಸಂತ ನಾಗನಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತ ನಾಗನು. ನೀನೆ ವಸಂತ ನಾನೇ ವಸಂತ. ಉತ್ತರ ಗಿರಿಯಿಂದ ಜಾರಿ ಜಾರಿ ಜಲಪಾತವಾದ ಮುಖಿ ಸ್ವಾಮಿ. ಉತ್ತರ ಗಿರಿಯಿಂದ ಜಾರಿ ಜಾರಿ ಜಲಪಾತವಾದ ಮುಖಿ ಜಲಕನ್ಯ ರೂಪದಲ್ಲಿ ನಾ ಬಂದೆ. ಉತ್ತರ ಜಲಕನ್ಯ ರೂಪದಲ್ಲಿ ನಾ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ
ಹಾಗಾದರೆ ಈ ದಿನ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳಿ ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ದೊಡ್ಡ ಕಂಪನಿಯು ಭೂಮಿಗೆ ಬಿದ್ದರೆ ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಕ್ಕೆ ಅರ್ಪಿಸುವೆನು. ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಆಗಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು. ನನಗಿನ್ನೂ ಅಪಜಯವಿಲ್ಲ. ಕುರುಕ್ಷೇತ್ರದ ಯುದ್ಧದಲ್ಲಿ ನಿನ್ನಂತಹ ವೀರ ರತಿಕನಿಗೆ ತ್ರಿಕಾಲದಲ್ಲಿ ಅಪಜಯವಿಲ್ಲ ಕುಮಾರ. ತಾಯಿ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸುತ್ತಿರಲಿ. ಕುಮಾರ, ಯುದ್ಧಕ್ಕೆ ಅನುಮತಿಯನ್ನು ಕೊಡು ತಾಯಿ. ಕುಮಾರ, ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಪಾಂಡವರ ರಾಜ್ಯಸಭೆಯಲ್ಲಿ ಪ್ರತಿಜ್ಞೆ ಮಾಡಿರುವೆಯಂತೆ, ಅದು ನಿಜವೇ ಕುಮಾರ? ಹೌದು ತಾಯಿ, ಹೌದು ತಾಯಿ. ಇಂದು ಸುಭದ್ರೆಯು ವೀರಮಾತೆ ಎಂಬುದನ್ನು ಈ ಪ್ರಪಂಚದಲ್ಲಿ ಸಾರ್ಥಕಗೊಳಿಸುವೆನು. ಇಂದಿನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ಕುಮಾರ್ ಪುತ್ರ, ಜಯಶೀಲನಾಗು. ನಿನ್ನ ತಾಯಿಯ ಪ್ರೇಮ, ನಿನ್ನ ತಂದೆಯ ವಾತ್ಸಲ್ಯ, ಶ್ರೀಕೃಷ್ಣನ ಮಹಿಮೆ, ಉತ್ತರೆಯ ಸೌಭಾಗ್ಯ ನಿನ್ನನ್ನು ಎಡೆಬಿಡದೆ ಕಾಪಾಡಲಿ ಕಂದ. ತಾಯಿ, ನಿಮ್ಮ ಆಶೀರ್ವಾದದಿಂದ ಅನುಗ್ರಹಿತನಾದನು. ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಉತ್ತರ, ನನಗೆ ನಗು ನಗುತ್ತಾ ಕಳಿಸಿಕೊಡುವ. ಅಮ್ಮ, ನೋವೇನೆಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಗೆ ಇಡುವೆನು. ಈ ದಿನ ದೂರು ಬರುವ ಸಂದೇಶದಿಂದ ಅದು ಸುಡದಿರಲಿ. ಇಂದಿನ ಮಹಾಸಾಹಸದಲ್ಲಿ ನಾನೊಂದು ವೇಳೆ ಕುಮಾರ, ಅಭದ್ರವನ್ನು ನುಡಿಯಬೇಡ. ವೀರ ರತಿಕನಿಗೆ ರಣರಂಗವು ತಾಯಿಯ ಮಡಿಲು ಇದ್ದಾಗೆ. ಹೋಗು, ಜಯಶೀಲನಾಗಿ ಇಂದಿರು. ನಾನಿನ್ನು ಬರುವೆನು ತಾಯಿ. ಆ ಕಾಲಕ್ಕೆ ಬಡಬಡ ಪಿಡಿದುವಲ್ವೆ, ಆ ಕಾಲಕ್ಕೆ ಬಡಬಡ ಪಿಡಿದುವಲ್ವೆ, ಆ ಕಾಲಕ್ಕೆ ಕಡುಗಲು ಎನ್ನುವ ಭೀಮನ ಒಡಲನ್ನು ಸೀಳ್ವೆ ಸೀಗದು. ಕಡುಗಲು ಎಂಬ ಭೀಮನ ಒಡಲನ್ನು ಸೀಳ್ವೆ ಸೀಗದು. ಮೆಟ್ಟುತ್ತ ಅರಿಸವ ಪಡುವೆ, ಮೆಟ್ಟುತ್ತ ಅರಿಸ ಪಡುವೆ, ಆ ಕಾಲಕ್ಕೆ ಹಟ್ಟುತ್ತ ಪುಡಿಗುಡು ಬರುವೆ, ಆ ಕಾಲಕ್ಕೆ. ಮಹಾದೇವನ ವರಪ್ರಸಾದದಿಂದ ಧರ್ಮರಾಯ, ಭೀಮ, ನಕುಲ ಸಹದೇವಾದಿ ಮಹಾರಥಿಗಳನ್ನು ತಡೆಗಟ್ಟಿದನು. ಆದರೆ ಈ ಅಲ್ಪ ಅಭಿಮನ್ಯನ ಎದುರು ಪರಾಜಯವನ್ನು ಒಪ್ಪಿಕೊಳ್ಳುವಂತಾಯಿತು. ಏನು ಸೈಂಧವ, ರಾಜನೀತಿ ಚಕ್ರವ್ಯೂಹ ಯುದ್ಧಕ್ಕೆ ಹೋಗಲಿಲ್ಲವೇ? ಶಕುನಿ, ಏನೆಂದು ಹೇಳಲಿ? ಈ ನೀಚ ಅಭಿಮನ್ಯನ ಎದುರು ಅವನ ಪರಾಕ್ರಮಕ್ಕೆ ನಾನು ತಲೆದೂಗುತ್ತಾ ನಿಂತಿರುವೆನು. ಏಕೆ ಸುಮ್ಮನೆ ತಲೆದೂಗುತ್ತಾ ನಿಂತಿರುವೆ? ಆತನು ಜಯಿಸಬೇಕು ತಾನೆ. ಹಾಗೆಂದು ಹೇಳಿಕೊಳ್ಳುವನು ನಾಚಿಕೆ ಆಗುವುದಿಲ್ಲವೇ? ಏನಾಯಿತು ಕೌರವೇಶ್ವರ? ಅಭಿಮಾನಿಯ ಕೈಗೆ ಸಿಕ್ಕಿ ಎಲ್ಲವೂ ಸರ್ವನಾಶವಾಯಿತು. ಹಾಗಾದರೆ ಏನಾಯಿತು ಸರಿಯಾಗಿ ಹೇಳು ಕಣ್ಣ. ಕುಮಾರನಾದ ಲಕ್ಷಣನು ಅಭಿಮಾನಿಯ ಕೈಗೆ ಸಿಕ್ಕಿ ಹತರಾದನು. ಏನು? ಕುಮಾರನಾದ ಲಕ್ಷಣನು ಹತರಾದನೆ? ಶಕುನಿ, ಮಾವ, ಸೈಂಧವ, ಕರ್ಣ, ದುರ್ಯೋಧನ, ಸಹೋದರ ಎಲ್ಲರೂ ಖಡ್ಗಧಾರಿಗಳಾಗಿ ಆ ಅಭಿಮನ್ಯನು ಸಮ್ಮನಿಸೋಣ, ಬನ್ನಿ. ಹಾಗೆ ಆಗಲಿ. ಅದನ್ನು ನಿನ್ನ ಎದೆ ಮತ್ತು ಮದವು ಮುರಿಕ್ಷಣ, ಅದನ್ನು ನಿನ್ನ ಎದೆ ಮತ್ತು ಮದವು ಮುರಿಕ್ಷಣ, ಮದವು ಮುರಿಕ್ಷಣ. ಕಠೋರ ಹೇಳಿದೆ ಕಠೋರ
ಕ್ಷಣ ಒಲಿಸುವೆನು ಈ ಕ್ಷಣ. ಮದಾಂಧನಿಂದ ದುರದೊಳಿಂದು ಒಲಿಸಿ ಬಿಡುವೆ ಈ ಕ್ಷಣ. ಮದಾಂಧನಿಂದ ದುರದೊಳಿಂದು ಒಲಿಸಿ ಬಿಡುವೆ ಈ ಕ್ಷಣ. ಒಲಿಸಿ ಬಿಡುವೆ ಈ ಕ್ಷಣ. ಒಲಿಸಿ ಬಿಡುವೆ ಈ ಕ್ಷಣ. ಕಾರಣಿಂದ ಕಡೆಯ ಮುನ್ನ ಬರಲಿ ಸೌದೆ ನೋಡಲು. ಕಾರಣಿಂದ ಕಡೆಯ ಮುನ್ನ ಬರಲಿ ಸೌದೆ ನೋಡಲು. ಬರಲಿ ಸೌದೆ ನೋಡಲು. ಬರಲಿ ಸೌದೆ ನೋಡಲು. ಪದವು ನಿನ್ನ ಎದರನೊಂದು ಮನವು ಮುರಿಯುವ ನಿಕ್ಷಣ. ಮನವು ಮುರಿಯುವ ನಿಕ್ಷಣ. ಮನವು ಮುರಿಯುವ ನಿಕ್ಷಣ. ಪುಂಡನ ಪ್ರಚಂಡನ ಪ್ರಚಂಡ ಕೂಡ ಹೇಳಿಯೇ ಒಂದು ಗದೆಯಿಂದ ನಿನ್ನ ಹೊರಡದಿರುವುದು ಈ ಕ್ಷಣ. ಒಂದು ಗದೆಯಿಂದ ನಿನ್ನ ಹೊರಡದಿರುವುದು ಈ ಕ್ಷಣ. ಛೇ, ನಿಮ್ಮ ಅಧರ್ಮಾತ್ಯಾಚಾರಕ್ಕೆ ಧಿಕ್ಕಾರವಿರಲಿ. ಬನ್ನಿರಿ, ನಿರಾಯುಧನಾಗಿದ್ದೇನೆ. ಎಲ್ಲರೂ ಖಡ್ಗಧಾರಿಗಳಾಗಿ. ದುರ್ಯೋಧನ, ನೀನು ಸಾರ್ವಭೌಮ, ಧರ್ಮ ಕರ್ಮಗಳನ್ನು ಅರಿತ ಪ್ರಭು. ಎಲ್ಲಿ ನಿನ್ನ ಒಂದು ಆಯುಧವನ್ನು ಕೊಡು. ಖಡ್ಗ ತಾನೇ, ತೆಗೆದುಕೋ. ಛೇ, ಧರ್ಮ ಅಧರ್ಮಗಳು ನಿನಗೇನು ತಿಳಿದಿದೆಯೋ? ಕರ್ಣ, ಇದು ಆ ದಾನದಲ್ಲಿ ಅಪ್ರತಿಮ. ಎಲ್ಲಿ ನನಗೊಂದು ಆಯುಧವನ್ನು ಕೊಡು. ಕರ್ಣ ಕರ್ಣ ಸ್ವಾಮಿ ಕಾರ್ಯ. ಛೇ, ಗೋಮುಖ ವ್ಯಾಘ್ರವೇ, ದಾನದ ಹಸ್ತವನ್ನೇ ಹಾಳು ಮಾಡಿಬಿಟ್ಟಿಯಾ? ಬಂದಿರಿ, ನಿರಾಯುಧನಾಗಿ ನಿಮ್ಮೆಲ್ಲರೊಡನೆ ಹೋರಾಡುವೆನು. ನನ್ನ ಕೈಯಲ್ಲಿ ಒಂದು ಆಯುಧವಿದ್ದಿದ್ದರೆ ನಿಮ್ಮೆಲ್ಲರನ್ನು ಹೇಳಲು ಹೆಸರಿಲ್ಲದಂತೆ ಮಾಡಿಬಿಡುತ್ತಿದ್ದೇನೆ. ದುಶ್ಯಾಸನ, ಕರ್ಣ, ನಿರಾಯುಧನಾಗಿದ್ದೇನೆ. ಧೈರ್ಯದಿಂದ ಮುಂದೆ ಬನ್ನಿ. ನೀವು ಮುಂಭಾಗದಿಂದ ಆಕ್ರಮಣ ಮಾಡಿರಿ, ನಾನು ಹಿಂಭಾಗದಿಂದ ಆಕ್ರಮಣ ಮಾಡ್ತೇನೆ. ದುಶ್ಯಾಸನ, ನೀನು ತಲೆಗೆ ಹೊಡೆ, ನಾನು ಬಗ್ಗೆಗೆ ಹೊಡೆಯುತ್ತೇನೆ. ಅಭಿಮನ್ಯು ಹತನಾದನು. ಹರಿಯೇ ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಜಯ ಇಂದ್ರಾರಮಣವರದ ಗೋವಿಂದ. ಆಂಜನೇಯವರದ ಗೋವಿಂದ. ಭಕ್ತರು ಕಾಪಾಡಪ್ಪ ಗೋವಿಂದ. ಚೌಡೇಶ್ವರಿ ಪಾದ